ಗುಳಿಗ ರಾಜ ನಿಂಬತ್ತವಾದ ಭೂಮಿ ತುಕಾನ ದೈವ ಅಪ್ಪೆ ರಕ್ತೇಶ್ವರಿ ಐನಬೆತ್ತಾಳು ಅಪ್ಪೆ ಕಮಿಟಿ ಅಪ್ಪೆ ಅಂಚಲಿ ಇನ್ನೆಲ್ಲ ಬರುಪುರ ಪಾಡುತ್ತಿನ ಬಸ್ತು ಅಪ್ಪಗಾಂಡ ರಿಮೋಟ್ ದಿವ್ಯ ಶಕ್ತಿಯಾದ ಈ ಮಣ್ಣಿಗೆ ಬೆದ್ರಾಳದ ನಂದಿಕೇಶ್ವರದ ಕಟ್ಟೆಗಳು ನಿಖಲ ನೆಲೆಯಾದಂಥದ್ದು ಮಾಮಲ್ಲ ಶಕ್ತಿಲಾದ ನಿಖಲು ಈ ಮಣ್ಣಿಗೆ ಅಪ್ಪಗಾಂಡ ನಂಬಿನ ಕೆಳಗೆ ಇಂಬನು ಕೊಟ್ಟು ನಂಚಿನ ಶಕ್ತಿಗಳು ನಿಖಲು ಅಕಲೆ ಶ್ರದ್ಧಾ ಭಕ್ತಿಗಳು ಭಯ ಭಕ್ತಿಗಳು ನಿಖಲನ್ನ ಆರಾಧನೆ ಮಂತೊಂದುಲ್ಲೇ ಕಾಲ ಕಾಲಕ್ಕೆ ಆಪಾಪ ನಂಚಿನ ನಿಖಲಿಗೆ ಆಗಾಪೋಗ ಪಂಚಾಪರಗಳು ಮಾತ ಈ ಮಣ್ಣಿಗೆ ಸಂಸಾರಗಳು ಮಾತ ತಂತ್ರದಾರಿ ಈ ಒಂದು ಕೊರ್ಪಾಂಚಿನ ಸೇವೆ ಆ ಕೊರ್ಪಾಂಚಿನ ಸೇವೆ ಎಷ್ಟೋ ರೀತಿಯ ಲೋಪದೋಷಗಳ ಬತ್ತಿನಲ್ಲ ಅವನ ಮಾತ ಬುಡಪತ್ತದ ನನ್ನ ಮಿತ್ತಿಗೆ ಈ ಮಣ್ಣಿಡ ಆವರ್ತಕ್ಕಂತೆ ಕೆಲಸ ಕಾರ್ಯ ಮಾತ ಎಟೆಟ್ಟೆ ರೀತಿಯ ನಡಪಾದ ಕೊರಡು ಅಂಚನೆ ತುಂಬಾ ಮಂಚಿನ ದೇವರ ಮಾತ ಯಾವ ರೀತಿ ನಡಪಡು ಯಾವ ರೀತಿ ಉಪ್ಪಡು ಯಾವ ರೀತಿ ನನ್ನ ಕರಿತೋಂದು ಬರಡು ಪದ್ಮ ವಿಚಾರನು ಮನದಟ್ಟಾದ ಮಾತ ಸಂಸಾರವು ತೆರಿಪಾದ ಬರ್ತಾರೆ ಅವೇ ರೀತಿ ನಡಪಡ ನಮ್ಮ ಧರ್ಮ ಕರ್ತವ್ಯ ಪಡ್ಕೊಂಡು ನಮ್ಮ ನೆಲೆ ತೂಗಡಾಪಡು ಅಂಚಾದಿ ನಗ ಕಡೆಯತ ಹೋಗ್ಬಿಟ್ಟು ನಿನ್ನೆಲ್ಲ ಕಾಲಗಳಿಗೆ ಮಟ್ಟಿಗೆ ಆಕಾಶದ ಮಾರ್ಗವಾದ ಪಾರಂಭಿತ್ತಲ್ಲ ಅದೇ ಗಡಿಗೆ ಮಟ್ಟಿಗೆ ನಾನು ಈ ಜಾಲಮಂದಿಗಳಲ್ಲಿ ಪೋಂದು ನಿನ್ನೆಲ್ಲ ಒಂದು ಪುರ್ಲದ ಸೇವೆಯನ್ನು ಕಣ್ಣಾರೆ ತೋಡು ಮನಾರ ಪಾತ್ರಗಳು ಪಟ್ಟು ವಿಚಾರಿಸಿ ಒಂದ ಕನ್ನಡ ತೋಯಿನ ಪಾಪೆತ್ತಿನಲ್ಲ ఆయన పరిహారాలు నిఖిలిన తూయినాడి పరిహారాలు పోకుండా మనస్సుని ಬೇರೆ ಬೇಸರತ್ನ ನಿಖಿಲ ಅರಿಕೆ ಮಾಡ್ಕೊಂಡು ಪಪ್ಪ ನಿರ್ಧಾರ ಪತ್ನ ಅಂಚದ್ದು ಕಾಲಕಾಲಕ್ಕೂ ದಾಯ ಕೊರಡು ಪಂಡ ಒವೇ ರೀತಿ ಒಂದು ಕುಂದು ಪ್ರಚಾರದಲ್ಲಿ ಅಂಚಿನ ಉರಿದು ಪೋಣಂದ ಈ ಜಾಗಿ ಕಾವಡು ನಮ್ಮಿಂಚಿನ ಗ್ರಾಮಸ್ಥರೇ ಕಾವಡು ಒವೇ ರೀತಿಯ ಅಡಕು ತೊಡಕು ಬರೆಯದ ಸಾಧ್ಯತೆ ಉಂಟು ಅವಕ್ಕಾತ್ರನೇ ಏತೇ ರೀತಿಯ ಕಷ್ಟ ಅಂದಲ್ಲ ಏತೇ ರೀತಿಯ ನಷ್ಟ ಅಂದಲ್ಲ ನಿಖಿಲಿನ ಒಂದು ಬೊಳ್ಪುಡು ಪಾಂಡ ಮನಸ್ಸಿಗೆ ನೆಮ್ಮದಿ ಆಪ್ನ ಪಂಪನ ಪಂಪನ ಪಾತ್ರಡು ಮಾತೆಲ್ಲ ಒಟ್ಟಿಗೆ ಸೇರೊಂದು ಕೊಂತಿಗೆ ಸಂತಿಗೆ ಮಂತೊಂದು ನಿಗಲನ್ನು ಬೊಳ್ಪುಡು ಪಾಡ್ಬೇಕು ಆ ಬೊಳ್ಪುಡು ಪಾಡಿನ ಮನಪೂರ್ವಕವಾದ ಸ್ವೀಕಾರ ಮಂತೊಂದು ಅಗಲಕಲ್ನ ಇಲ್ಲ ತಿಲಗಾವಡು ಅಲಪಲ ಕಾವಡು ಬಿಡೆಭಾಗ್ಯ ಕಾವಡು ಕಂಜಿ ಕೈಕವೆ ಕಾವಡು ಕಲ್ಪಂಚಿನ ವಿದ್ಯೆ ಕಾಡು ಅಕಲ ಮಕ್ಕಳ ವ್ಯವಹಾರ ಕಾವಡು ಒವೇ ರೀತಿಯ ಕುಂದುಕೊರತೆ ಅವಲಕ ಉತ್ತರೋತ್ತರ ಅಭಿವೃದ್ಧಿ ಮತ್ತೊಂದು ಸೂರ್ಯಚಂದ್ರರು ಏಕಗದ್ದಿಗೆ ಉಂಟುಂಡು ರಾತ್ರಿ ದರ್ಪಗೋ ಚಂದ್ರದೇವರು ಕೊಲ್ಪಿರ ಪಗೆಲ್ದ ಕೊಲ್ಪಗೋ ಸೂರ್ಯದೇವರು ಯಾವ ರೀತಿಯ ಕೊಲ್ಪಿನ ಕೊಲ್ಪಿರ ಅವೇ ರೀತಿ ಈ ಮಣ್ಣಿಗಳ ಸಂಸಾರಗಳ ತಂತ್ರಿ ವರ್ಗಗಳ ಅಸ್ರಾಣಿ ವರ್ಗಗಳ ಪೊರ್ಲನ ಒಂಜಿ ಕೊರ್ಪಾದ ನಿಗಲಿನ ಅನುಕಾಲ ಮಟ್ಟಲ ನಿಗಲಿನ ನಂಬೇರ ನಿಂಬಸಾರತಿ ಮಂತು ಕೊಪ್ಪಂಚಿನ ಪುಣ್ಯಕೀರ್ತಿ ನಿಗಲಿನ ಅಂತಂದ್ರೆ ನಿಗಲೇ ನೀರಿಂಚಿನ ದಿನಮಾನ ಕಡಪಾಯಿ ಕೈಲಿ ಕೊರಿ ಎಣ್ಣೆ ನಿಪಾಯಿ ನೀರು ತುತ್ತಾಯಿದರೆ ಕೋಪಾಯಿ ಕೈ ದೀಸಲಿ ಮಿನಿಟ್ಟು ಮನುಷ್ಯ ಮಾತ್ರ ಏತೋ ರೀತಿಯ ತಪ್ಪು ದೋಷಗಳು ಬರ್ತಿನ ಇನ್ನು ಮಾತಾಡ್ಬಿಡು ಪತ್ತದು ಕಟ್ಟಿನೇ ಬಿಡು ಪ್ರಬಿಲ್ಯ ಅದು ಅಂಚ ಇಂಚ ನುಡಿಗೊಪ್ಪಂಚಿನ ಪುಣ್ಯಕೀರ್ತಿ ಆವು
ರಾಜ ನಿನ್ನ పొర్లుతోడో పట్టుబడి విచారుడు నిన్నను కొల్పడబారిన ಅವತಾರಮಲ್ಲತ್ತೆ ನಿನ್ನ పొర్లుದ ರೂಪನ್ನು ಕೊಟ್ಟು ಐದು ನಿನ್ನ ನುಡಿಲ ಒಂದಿದ ಗಂಧ ಪ್ರಸಾದ ಪಟ್ಟಾದು ಆ ಸಂಸಾರ ಉತ್ತರೋತ್ತರ ಅಭಿವೃದ್ಧಿ ಮಂತುಕೊಂಡು ಅಂದಕನ್ನటువంటి